ನೀನು? ನಾನು ಕರಿಯ. ಇದೇನಿದು ಕಲಂಗ್ರಿ ಹಣ್ಣು ತೋಟ ಹೆಲ್ಮೆಟ್ ಮಾಡ್ಕೊಂಡಿದ್ಯಾ? ಅದೇ ಗುಡಿತಾ ಹೋಗಿದ್ದೆ, ಯಾರ ಹಣ್ಣು ತಿಂದು ಬಿಸಾಕಿದ್ರು, ಉರಿ ಬಿಸಿರಲ್ವಾ ತಂಪು ತಲೆ ಹಾಕೊಂಡ್ಬಿಟ್ಟೆ. ಅದ್ ಸರಿ, ಇದೇ ಗಂಟು ಮುಟ್ಟಿ ಕಟ್ಕೊಂಡು ಬಂದ್ಬಿಟ್ರಿ, ಪಟ್ಟ ಬಿಟ್ಬಿಟ್ರ? ನಾನ್ಯಾಕೆ ಪಟ್ಟ ಬಿಡ್ಲಿ, ಸುಮ್ನೆ ಒಂದ್ ತಿಂಗಳು ರಜಾ ಹಾಕಿದ್ದೀನಿ. ಹಬ್ಬ ಇಲ್ಲ ಹುಣ್ಮೆ ಇಲ್ಲ, ಏನ್ ಸಮಾಚಾರ? ಪಟ್ಟದಲ್ಲಿ ಒಣಮರತರ ಒಬ್ನೇ ಇದ್ದಿದ್ದು ಬೇಜಾರಾಗಿತ್ತು. ಒಣಮರ ಅಂತ ಯಾಕಂತೀಯ? ಸೈಡ್ ವ್ಯಾಪಾರ ಯಾವ್ದು ಕಲ್ತಿಲ್ವಾ? ಅಂದ್ರೆ ಇಸ್ಪಿಟ್, ಸಿಗರೇಟು, ಗುಂಡು, ಹುಡುಗಿಯರು ಹೋಗ್ಲಿ ಲಂಚ ಹೊಡೆಯಾಗಾದ್ರೆ ಬತ್ತಾಯ್ತಾ? ಓದಿತಿ ನೋಡು. ಮತ್ತೆ ಪಟ್ಟದಲ್ಲಿ ಹಾಕಿದ್ಯಾ ಬರೀ ದಂಡಕ್ಕೆ? ಏನ್ ಪಟ್ಟಣಕ್ಕೆ ಹೋದ್ರೆ ಇವೆಲ್ಲ ಕಲಿಬೇಕು ಅಂತಾರ? ಕಲಿಬೇಕಪ್ಪ, ಇದೆಲ್ಲ ಯಾಕಿರೋದು ನಿಂಗೆ ಗೊತ್ತಿಲ್ವಾ? ಇದೆಲ್ಲ ಕಲಿದೆ ಸತ್ರೆ ಧರ್ಮ ಒದ್ದು ಹಿಂದೆ ಕಳಿಸ್ತಾನಂತೆ. ಒಳ್ಳೇದೇ ಬಿಡು, ಇದೇ ಊರು ಇದೇ ಕೆಲಸ, ಇದನ್ನ ಜನ್ಮ ಹತ್ತಿ ಕೆಲಸ ಹುಡ್ಕೋ ತಪ್ಪುತ್ತೆ. ಅಲ್ಲ ಅಂತ ಅಪ್ಪನ ಹೊಟ್ಟೆಲಿ ಇವನ ಬಿಡ್ದ ಅಂತ. ಏನ್ ಕಾಯಿಗೆ ಗಲೀಜ್ ಮಾಡ್ಬಿಡ್ತಾ? ಸುಬ್ಬಿ ನೋಡಕ್ಕಾಗ್ತಾ ಇಲ್ಲ, ಮರದ ನಿಂತ್ಕೊಂಡು ಏನ ಮಾಡ್ತಾ ಇದ್ಯಾ? ನನ್ ಚಂದ ಹಂಗಿರ್ಲಿ, ಮೊದಲು ನೀನ್ ಅಂದ ನೋಡಕ್ಕಾಗ್ತಾ ಇಲ್ಲ, ಕೆಳಗಿಳಿಯ. ಒಂದ್ ನಿಮಿಷ ಇರು ಮಾವ, ಎರಡು ಕಾಯಿ ಕಿತ್ಕೊಂಡ್ ಬರ್ತೀನಿ. ನೀನ್ ಕಾಯಿ ಕಿಲೋಷ್ಟು ಯಾರಾದ್ರೂ ಬಂದು ನೋಡಿದ್ರೆ ಮಾನ ಹೋಗುತ್ತೆ, ಬೇಗಲಿಯ. ಯಾಕೆ ಮಾವ ಹಾಗಾಡ್ತೀಯಾ? ಒಂದ್ ನಿಮಿಷ ಇರು. ಹೋಗ್ಲಿ, ನಂಗೆಲ್ಲಾದ್ರೂ ಸರ್ ಮಾಡ್ಕೋ. ಮಾವ ನೀನ್ ಹಾಗೆ ನೋಡ್ಬೇಡ, ನಂಗ್ ನಾಚಿಕೆ ಆಗುತ್ತೆ. ನಾಚಿಕೆ ನೋಡ್ರೆ ನಾಚಿಕೆ ಮುತ್ಕೊಟ್ರ? ಅದೆಲ್ಲ ಮದ್ವೆ ಆದ್ಮೇಲೆ. ನಾನು ನಿನ್ ಮದ್ವೆ ಆಗ್ತಾನೆ ಒಂದ್ ತಿಂಗಳು ರಜಾಕ್ ಬಂದಿದ್ದೀನಿ. ನಿಜವಾಗ್ಲೂ? ನಿಮ್ಮ ಅಪ್ರಾಣೆಗೂ ನಿನ್ ಮದ್ವೆ ಮಾಡ್ಕೊಂಡೆ ಜೊತೆಲಿ ಪಟ್ಟಣಕ್ಕೆ ಕರ್ಕೊಂಡು ಹೋಗ್ತೀನಿ. ಸುಬ್ಬಿ ಅಯ್ಯೋ ಯಾವನ ಬೋಳಿ ಮಗನ? ನಾನು ತಿರುಬೋಕಿ ಹಾಡು ಹಗಲಲ್ಲಿ ನನ್ನ ಮಗಳ ಮೇಲೆ ಏನೋ ಮಾಡ್ತಿದ್ದೆ. ಸತ್ಯವಾಗ್ಲೂ ನಾನೇನು ಮಾಡ್ಲಿಲ್ಲ ಮಾವ, ನಾನ್ ಕೆಳಗಿದ್ನ, ಅವಳ ಮೇಲಿದ್ಲು, ಜಾರಂಗೆ ಕೆಳಗಿದ್ಲು. ಎಷ್ಟು ದೂರನಾ? ಹೇಳ ಮ್ಯಾಕೆ, ಬರ ಈ ಕಡೆ. ಮಾವ ಹಾಕ್ತೀನಿ ನೋಡು, ವಯಸ್ಸಿಗೆ ಬಂದಿರೋ ಹುಡುಗಿ ಹೀಗಿರೋದನ್ನ ಊರವ್ರು ಯಾರಾದ್ರೂ ನೋಡಿದ್ರೆ ನನ್ ಮಾನ ಮರ್ಬೋದು ಏನಾಗೋದು ಬೇಡ. ಇವರ ಅಪ್ಪ ಒಬ್ಬ ಕಚ್ಚೆ ಹರ್ಕ, ಇವನು ಅವ್ರ ಅಪ್ಪ. ಎಲ್ಲದು ಅಪ್ಪಾಗಿಪ್ಪ ಅಂತಿದೆ. ಏನ್ ಇವತ್ತು ಎಡ್ದ ಮಗ್ಲಲ್ಲಿ ಇದ್ದಿದ್ಯೋ ಹೆಂಗೆ? ಎಡ್ದ ಮಗ್ಲ ಗೆದ್ದಿರೋದು ನಾನಲ್ಲ ಕಣೋ, ನೀನು. ತಪ್ಪು ಮಾಡಿದ್ರೆ ನಿನ್ನು ಅನ್ನೋದೇ ನಿಮ್ಮ ಅಪ್ಪನ್ನು ಅನ್ನೋದೇ. ಇನ್ನೊಂದ್ಕಿಂತ ಅಪ್ಪಾಗಿಪ್ಪ ಅಂತೆ ಬಾಯಾಗಿರೋ ಅಲ್ಲಿ ಎಣಿಸ್ಕೋಬೇಕಾಯ್ತದ ಉಸಾರು. ಓಹೋ, ನಾನೇಲಿ ಕಳ್ಳೆ ಪುರಿ ತಿಂತಿರಲ್ಲ. ನಿನ್ನ ಮಗ, ನನ್ನ ಮಗಳ ಮೇಲೆ ಬಿದ್ದಿದ್ನಲ್ಲ, ಎಷ್ಟೋ ಧೈರ್ಯ ಅವನಿಗೆ. ಮೊದ್ಲು ಕೆಳಗಡೆ ಬಿದ್ದಿದ್ಲಲ್ಲ ನಿನ್ ಮಗಳು ಸುಬ್ಬಿ, ಅವಳನ್ನ ಕೇಳು. ಸಾಕು ಸುಮ್ಮನೆರಪ್ಪ, ಬಾಯಿ ಬಂದಾಗೆಲ್ಲ ಮಾತಾಡ್ಬೇಡ. ಸ್ವಲ್ಪ ಜಾಗ ಸಿಕ್ಕಿದ್ರೆ ಸಾಕು, ಇಬ್ರು ಕಾಲ್ ಕೇಳ್ಕೊಂಡು ಜಗಳ ನಿಂತ್ಬಿಡ್ತಿರಲ್ಲ. ಇಷ್ಟಕ್ಕೋ ನಾ ಮಾಡುವ ತಪ್ಪೇನು ಮಾಡಿಲ್ಲ. ಮಾಡ್ಲ ಮಗ, ಯಾವ ತಿರ್ಬೋಕಿ ನನ್ ಮಗ ಬೇಡ ಅಂತಾನೆ, ಆದ್ರೆ ಎಲ್ಲೂ ತಗ್ಲಾಕಬೇಡ ಅಷ್ಟೇ. ನೋಡ್ದ್ಯಾ ಎಂಥ ನಾಯಿಗಳ ಸವಾಸ ಅಂತ? ನಡಿಯೇ ನಡಿಯೇ. ನಿಂತ್ಕೊಳ್ಳಿ ಮಾವ, ನಿಮ್ಮಿಬ್ಬರು ಕಿತ್ತಾಟಕ್ಕೆ ನಮ್ ಪ್ರೀತಿನ ಬಲಿ ಕೊಡ್ಬೇಡಿ. ನಾನು ಅವಳು ಮದುವೆ ಆಗ್ಬೇಕು ಅಂತಾನೆ ಬಂದಿದ್ದೀನಿ. ತೆಗೆ ಕೈನಾ, ನೀನು ಇವಳನ್ನ ಮದುವೆ 10 ಹೆಂಗಸರು ಸವಾಸ ಮಾಡೋ ಈ ಅಲಾಲ್ಕೋರ್ ಮುಂಡೆದಕ್ಕೆ ಹುಟ್ಟಿರೋ ನಿನ್ಗೆ ನನ್ನ ಮಗಳನ್ನ ಕೊಡ್ತೀನಿ ಅನ್ಕೊಂಡ್ಯಾ? ಕನಸಿನಲ್ಲೂ ಎಣಿಸ್ಕೋಬೇಡ. ನಾನ್ ಗಂಡ್ಸು ಕಡ್ಲ 10 20 ಮಡಿಕತ್ತೀನಿ, ಆದ್ರೆ ಚೆನ್ನಾಗಿ ಎಪ್ಪಿಟ್ಕೋ. ನಿನ್ನಂತ ಬೇವರ್ಸಿ ಮನೇಲಿ ನಾನು ನಿಂತರಕ್ಕಿಲ್ಲ. ಸುಮ್ಮನೆ ನಿಂತ್ಕೊಳ್ಳ. ನಿನ್ಗೇನಾಗಿದ್ಯೋ ಮಗನೇ? ರಾಜ್ಕುಮಾರ ಇದ್ದಂಗಿದ್ಯಾ? ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಈ ಮುತ್ತಳ್ಳಿ ಲಿಂಗಣ್ಣನ ಮಗನ್ಗೆ ಪಾದ ತೊಳೆದು ಕನ್ಯಾದಾನ ಮಾಡ್ಕೊಡ್ತಾರೆ. ಹೋಗಿ ಹೋಗಿ ಅಂತ ತಿರ್ಬೋಕಿ ನನ್ ಮಗನ ಮನೇಲಿ ಎಡ್ಡೊಪ್ಕೊಂಡಿದ್ಯೋ. ಎಂತದೋ ಒಂದ್ ಗಂಟೆ ಗೊತ್ತಂತದ್ದು ಹುಟ್ಟಿಸ್ಬಿಟ್ಟು ಎಲ್ಜ ಬಿಟ್ರಾಣಿ ಹುಟ್ಟಿಸಿದಂಗು ಅಲಾಡ್ತಾನೆ. ಕಂಡಿದ್ದೀನಿ ಬಾರಲ್ಲಿ ಸುಬ್ಬಿ, ಮತ್ತೆ ಅಲ್ವಾ ಮನೆಗೆ? ನನ್ನ ಮಗಳನ್ನ ಎಂಟೆ ಗೊತ್ತ ಅಂತೀಯ? ನಿನ್ನ ಮಗ ಸಿಂಗಳಿಕ. ಇದ್ಯಾಕವ? ಅದ್ಯಾಕೆ ಮಗಿ ನಂಗೆ ತಳ್ಳಿದ್ರಿ? ಯಾಕೆ ಅಂತ ಅವಳನ್ನ ಕೇಳು. ವಯಸ್ಸಿಗೆ ಬಂದಿರೋ ಹುಡುಗನ ಜೊತೆ ಚಕ್ಕಂದಾಡ್ತಿದ್ಲು. ನನ್ನ ಮಾನ ಮರ್ವದ ಏನಾಗೋದು ಬೇಡ. ಸುಮ್ನೆ ಅಪ್ಪ ಹೇಳಿದ್ ಬಿಟ್ವೇನೆ? ಯಾವ ಮೂರವಿ ಜೊತೆ ಚಕ್ಕಂದಾಡ್ತಿದ್ದೆ? ಏನಮ್ಮ ನೀನು? ಮಾವ ಬೆಂಗಳೂರಿಂದ ಬಂದಿದ್ದಾರೆ, ಅವನ ಜೊತೆ ಇದ್ದಿದ್ದು ನೋಡಿ ಅಪ್ಪ ಏನೇನೋ ಅಂತಿದ್ದಾನಲ್ಲಿ. ನಮ್ ತಿಪ್ಪೇಸಿ ಏನೇ? ಅಯ್ಯೋ ಪೆದ್ದಿ, ಮನೆ ಕರ್ಕೊಂಡ್ ಬರ್ಬಾರ್ದಾಗಿತ್ತೇನೆ. ಅವನೇನಾದ್ರೂ ಈ ಮನೆ ಹೊಸಲ್ ಮೆಟ್ಟಿದ್ರೆ ಕಾಲ್ ಕತ್ತರಿಸ್ಬಿಡ್ತೇನೆ. ಅದೇ ಕಂಗಾಡ್ತೀರಾ? ಬಾವಿಗೆ ಬಿದ್ದ ಅವಂತರ. ಅವನು ಯಾವತ್ತಿದ್ರು ಈ ಮನೆ ಅಳಿ ಆಗವಂತಾನೆ. ಅವನು ಈ ಮನೆ ಅಳಿಯಾನ? ಹೇ, ಅವ್ರ ಅಪ್ಪ ಈ ಮನೆ ಅಳಿ ಆಗಿ ನನ್ ತಂಗಿ ಉಣ್ತಾ ಇರೋ ಸುಖಾನೇ ಸಾಕು. ಅವ್ರ ಅಪ್ಪ ಅಂತವನಿರ್ಬೋದು, ನಮ್ ತಿಪ್ಪೇಸಿ ಅಂತವನಲ್ಲ. ಹಂಗನ್ಕೊಂಡೆ.
ನಿಮ್ಮ ಅಣ್ಣನ್ಗೆ ನನ್ನ ತಂಗಿನ ಕೊಟ್ಟಿದ್ದು. ಮರದಂಗೆ ನೊಗ, ಅಪ್ಪನಂಗೆ ಮಗ. ನಿಮ್ಮ ಅಣ್ಣ ಹಳ್ಳಿಯಾಗಿದ್ಕೊಂಡೇ ಇಷ್ಟೊಂದು ಆಟ ಆಡ್ತವನೆ, ಇನ್ನು ಅವನ ಮಗ ಪ್ಯಾಟೆಲ್ಲಿದ್ದವನು. ಹಾಗೇನಿಲ್ಲಪ್ಪ, ಅವನು ಎಲ್ಲಿದ್ರು ಅಪರಂಜಿ ಅಂತವನು. ನಾನು ಅವನ್ನೇ ಮದ್ವೆ ಆಗೋದು. ಜಾಸ್ತಿ ಅಷ್ಟೇ ಅಂದ್ರೆ ನಗದ್ ಬಿಟ್ಟು ಹೋಗ್ಬೇಕು. ಇಷ್ಟು ವರ್ಷ ನಿನ್ನ ಕಷ್ಟಪಟ್ಟು ಗಿಳಿ ಹಾಕಿ ಸಾಕಿದ್ದು ನಿನ್ನಿಷ್ಟಕ್ಕೂ ಪುರ್ರಂತ ಹಾರು ಹೋಗ್ಲಿ ಅಂತಲ್ಲ, ನಾವು ನೋಡಿದ ಗಂಡಿನ ಜೊತೆಯಲ್ಲಿ ಮದುವೆ ಆಗಿ ಸುಖವಾಗಿ ಬಾಳ್ಲಿ ಅಂತ. ನಾಳೆ ಸಂಗೊಳ್ಳಿಯಿಂದ ಗಂಡಿನ ಕಡೆಯವರು ಬರ್ತಾ ಇದ್ದಾರೆ ಮದುವೆಗೆ ಸಿದ್ಧವಾಗಿ. ನೀವ್ ಹೇಳ್ತಿರೋದೇನು ಅಂತ? ನಾಳೆ ಗಂಡಿನ ಕಡೆಯವರು ಬರ್ತಿದ್ದಾರೆ ಮದುವೆಗೆ ಸಿದ್ಧವಾಗಿ, ನನ್ನ ಮರ್ಯಾದೆ ಉಳಿಸಿ ಅಂತ. ಅಮ್ಮ, ನಾನ್ ಮಾವನ್ ತುಂಬಾ ಪ್ರೀತಿಸ್ತಿದ್ದೀನಿ. ಅವನ್ ಬಿಟ್ಟು ನಾನ್ ಬೇರೆ ಯಾರನ್ನ ಮದ್ವೆ ಆಗಲ್ಲ. ದೊಡ್ಡ ದೇವದಾಸ ಇವನು. ಮಾವನ್ ಮಗಳೇ ಮಾಡ್ಕೊಂತಾರಂತೆ. ಹೆಣ್ಣೆತ್ತಿರೋ ಅವನಿಗೆ ಅಷ್ಟೊಂದು ರೋಪು ಜರುಪು ಇರ್ಬೇಕಾದ್ರೆ ಗಂಡೆತ್ತಿರೋ ನನಗಿನ್ನೆಷ್ಟಿರ್ಬೇಕು ನೋಡು. ಕ್ಯಾತ್ನಳ್ಳಿ ಸಾವುಕಾರ ಮಗಳನ್ನ ತಂದು ಕೇರಿ ತುಂಬಾ ಚಪ್ರ ಹಾಕ್ಸಿ ಊರ್ಗೂರೇ ಊಟ ಹಾಕ್ಸಿ ದಾಮ್ ಧೂಮ್ ಅಂತ ಮದುವೆ ಮಾಡೋದನ್ನ ನಿಮ್ ಸೋದರ ಮಾವ ನೋಡಿ ಹೊಟ್ಟೆ ಉರ್ಕೊಂಡು ಸಾಯ್ಬೇಕು ಕಳ್ಳನ ಮಗ. ನೋಡೋ, ನಾಳೆ ಹೆಣ್ಣಿನ ಕಡೆ ಅವ್ರು ನೋಡಕ್ ಬರ್ತಾವ್ರೆ, ಎಲ್ಲೂ ಪೊಲೀಸ್ ತಗಕ್ ಹೋಗ್ದಂಗೆ ನ್ಯಾಯವಾಗಿ ಮನೇಲೆ ಬಿದ್ದಿರು. ಹೈ ಸ್ವಲ್ಪ ಗಾಡಿ ನಿಲ್ಸು. ಬಾ ಬಾ. ಓ ಓ ಓ ಓ ಕ್ಯಾತ್ನಳ್ಳಿ ಸಾವುಕಾರರು, ಏನ್ ಸಮಾಚಾರ ಈ ಕಡೆ? ನಮ್ ಮಗನ್ಗೆ ಹೆಣ್ಣು ನೋಡಕ್ಕೆ ಉರ್ಸಿಂಗಿ ರಾಮಣ್ಣನ ಮನೆಗೆ ಹೋಯ್ತಾ ಇದೀವಿ. ನೀವೇನ್ ಈ ಕಡೆ? ಹಂಗ ನಾನು ನನ್ ಮಗಳಿಗೆ ಗಂಡ್ ನೋಡಕ್ಕೆ ಉತ್ನಳ್ಳಿ ಲಿಂಗಣ್ಣನ ಮನೆಗೆ ಹೋಯ್ತಾವ್ನೆ. ಓ, ಇಬ್ರು ಒಂದೇ ಊರಿಗೆ ಹೋಯ್ತಾ ಇದೀವಿ ಹಂಗಾರೆ. ನಮಸ್ಕಾರ ಸ್ವಾಮಿ, ದಯವಿಟ್ಟು ನಮ್ಮನ್ನ ಸ್ವಲ್ಪ ಬಸ್ ಸ್ಟ್ಯಾಂಡ್ ಬಿಟ್ಬಿಡ್ತೀರಾ? ನಿಮ್ ದಮಯ ಅಂತೀನಿ. ಯಾರಪ್ಪ ನೀನು? ನಾನು ಉತ್ನಳ್ಳಿ ಲಿಂಗಣ್ಣವ್ರ ಮಗ ತಿಪ್ಪೇಸಿ ಅಂತ. ಏನು ಉತ್ನಳ್ಳಿ ಲಿಂಗಣ್ಣನ ಮಗ ತಿಪ್ಪೇಶಿ ನೀನೇನಾ? ನಾನು ಉರ್ಸಿಂಗಿ ರಾಮಣ್ಣನ ಮಗಳು ಸುಬ್ಲಕ್ಷ್ಮಿ ಅಂತ. ನೀನು ಉರ್ಸಿಂಗಿ ರಾಮಣ್ಣನ ಮಗಳು ಸುಬ್ಲಕ್ಷ್ಮಿನ? ನಾವಿಬ್ರು ಒಬ್ರೊಬ್ರು ತುಂಬಾ ಪ್ರೀತಿಸ್ತಾ ಇದೀವಿ. ಮದ್ವೆನೂ ಮಾಡ್ಕೋಬೇಕು ಅಂತಿದ್ದೀವಿ. ಆದ್ರೆ ನಮ್ಮ ಅಪ್ಪಂದ್ರೆ ಇದಕ್ಕೆ ಒಪ್ತಾ ಇಲ್ಲ, ಬೇರೆ ಮದುವೆ ಮಾಡ್ಬೇಕು ಅಂತಿದ್ದಾರೆ. ಅದಕ್ಕೆ ನಾವಿಬ್ರು ಕದ್ದೋಡೋಗ್ತಾ ಇದೀವಿ. ದಯವಿಟ್ಟು ಸಹಾಯ ಮಾಡಿ. ಅಯ್ಯೋ, ನಿನ್ನಂತ ಮಾನ್ಗೆಟ್ಟವನ್ಗೆ ನನ್ ಮಗಳು ಕೊಡ್ಬೇಕು ಅಂತ ಹೊಟ್ಟಿದ್ನಲ್ಲೋ. ಏಯ್ ಬಂತಲ್ಲ, ನಾನೇ ನಿನ್ ಮಗಳು ಕೊಡಂತ ಗೋಗರಿತಾ ಇದ್ನಾ? ಅಪ್ಪ, ಈ ಮಾರಿನ ಕರ್ಕೊಂಬಂದ್ ನನ್ ಕಟ್ಬೇಕು ಅಂತಿದ್ಯಲ್ಲ. ಯಾವ ಮುಚ್ಚಯ್ಯ ಬಾಯ್ನ, ನಾನೇ ನಿನ್ ಮನೆಗ್ ಬರ್ತೀನಿ ಅಂತ ಕಾಲ್ ಹಿಡ್ಕೊಂಡಿದ್ದ. ಈಗ ನೀವೇ ಬಂದು ನೀವೇ ಹೋಗ್ತಾ ಇದೀರಾ. ಈ ಕುಲ್ಗೆಟ್ಟವ್ರ ಜೊತೆ ಇನ್ನೇನ್ ಸಂವಾದ ಬೆಳೆಸೋದು? ಏಯ್ ತಿರ್ಸೋ ಗಾಡಿನ. ಮಾನ ಹೋಗಕ್ ಮುಂಚೆ ಗೊತ್ತಾಯ್ತಲ್ಲ, ತಿರ್ಸ ಗಾಡಿನ. ಏನ ನಿಮ್ಮ ಅಪ್ಪಂದ್ರ ಆಡ್ತೀಯಾ? ಮಾವ, ನೀ ನನ್ ಮದ್ವೆ ಮಾಡ್ಕೋತೀಯ ತಾನೆ? ಬರೀ ಸೋಮನ ಮಾಡ್ಕೋತೀನಿ. ಶೋಭನಾ ಮದ್ವೆ ಮುಂಚೆನಾ? ಮದುವೆ ಆದ್ಮೇಲೆ ಎಲ್ಲ ಅದೇ ತಾನೇ ಮಾಡೋದು. ಲೇ ಯಾಕೆ ಹೇಳ್ತಾ ಇದೀಯಾ? ಬಿಡು, ನಮ್ಮಪ್ಪನ ಮಾತು ಸತ್ಯ ಆಗೋಯ್ತು. ನೀನು ನಿಮ್ಮಪ್ಪನ ಹಾಗೆ ಪೋಲಿ ಬಿದ್ದು ಹೋಗಿದೀಯಾ. ದೇವರಾಣ ಇಲ್ಲ ಕಣೆ, ಸುಮ್ಮನೆ ತಮಾಷೆ ಮಾಡ್ದೆ. ಹಾಗಾದ್ರೆ ನನ್ ಬಿಟ್ಟು ಬೇರೆ ಯಾವ ಹೆಣ್ಣನ್ನು ಮುಟ್ಟಿಲ್ಲ ಅಂತ ಪ್ರಮಾಣ ಮಾಡಿ ಹೇಳು. ನಿಮ್ಮ ಅಪ್ರಾಣೆಗೂ ನಿನ್ ಬಿಟ್ಟು ಬೇರೆ ಯಾರು ಮುಟ್ಟಿಲ್ಲ, ಮುಟ್ಟೋದು ಇಲ್ಲ. ಸಮಾಧಾನನಾ? ಏನದು ಸುಬ್ಬಿ ಅಂತ? ಸುಬ್ಲಕ್ಷ್ಮಿನೂ ಇಲ್ಲಾಂದ್ರೆ ಲಕ್ಷ್ಮಿ ಅಂತ ಕರಿ. ಸುಬ್ಬಲಕ್ಷ್ಮಿ. ಮದುವೆ ಮುಂಚೆ ಒಂದೇ ಒಂದು ಸುಬ್ಬಿ! ಪಕ್ಕಕ್ಕೆ ಬರ ಇಲ್ಲಿ. ಬೇಕು ನನ್ ಮಗನ್ ತಂದು ರವಷ್ಟಾದ್ರೂ ಮಾನ ಮರ್ವಾದಿ ಐತೆಲ್ಲ ನಿಂಗೆ? ಗಿಳಿಗೆ ಹೇಳ್ದಂಗೆ ಹೇಳಿದ್ರು, ನನ್ನ ಮಾತು ಕೇಳದೆ ಮಾನ ಕಳಿಸಿ. ನೀವೇನ್ ಮನುಷ್ಯರೆಲ್ಲ ರಾಕ್ಷಸರು? ನಿಮ್ ಬಣ್ಣತನಕ್ಕೆ ನಮ್ಮ ಬಣ್ಣ ಬಲಿ ತಗೋತಾ ಇದೀರಾ? ಏಯ್ ಬಿಡ ಅವಳನ್ನ. ನಾನ್ ಬಿಡೋದಿಲ್ಲ. ನನ್ ಪ್ರಾಣ ಹೋದ್ರು ಸರಿ, ನಾನು ಇವಳು ಮದುವೆ ಆಗದೆ ಬಿಡೋದಿಲ್ಲ. ಅಯ್ಯಯ್ಯೋ, ಏಯ್ ನನ್ನ ಮುಂದೆನೆ ನನ್ನ ಮಗಳು ತಪ್ಕೊಂಡು ನನಗೆ ಸವಾಲ್ ಹಾಕ್ತೀಯಾ? ನಿನ್ ಚಂಡಿ ಹಾರಿಸ್ಬಿಡ್ತೀನಿ. ನನ್ನ ಮಗನ ಕೈ ಎತ್ತಕ್ ನೀನ್ ಯಾವ ದಾಸೇನೆ? ಅವನ್ ಮೇಲೆ ಏನಾರ ಕೈ ಮಾಡ್ದು ನಿನ್ ಕೈ ಕತ್ತರಿಸ್ಬಿಡ್ತೀನಿ. ಉಸಾರು ಕತ್ತಿನ ಹುಡುಗಾಟ ಆಡ್ಬೇಡ ಅಂತ ಎಷ್ಟ್ ಸಲ ನಿನ್ಗೆ ಹೇಳಿದ್ದೀನಿ. ಬಿಸಾಕಯ್ಯ ಅಂತ ಬೇಕಾದ್ರೆ ಕೈಯಲ್ಲಿ ಎಷ್ಟ್ ಬೇಕಾದ್ರೆ ಹೊಡ್ದಾಡಣ. ಬಿಸಾಕ್ತಿಯ ಇಲ್ವೋ? ಬಿಸಾಕಯ್ಯ. ಈಗ ಧೈರ್ಯ ಆದ್ರೆ ಮುಟ್ಟನ. ನೀನ್ ಮುಟ್ಟೋ. ನೀನ್ ಮುಟ್ಟೋ. ನೀನ್ ಮುಟ್ಟೋ ಮೊದ್ಲು. ಮೊದ್ಲು ಬಂದಿದ್ ನೀನ್ ಮುಟ್ಟೋ. ಮುಟ್ಟೋದೇನ ಬಂತು? ನೀನ್ ಇಲ್ಲೇ ಹೂತ್ ಹಾಕ್ಬಿಡ್ತೀನಿ. ನನ್ ಕುಕ್ಕೆ ಬಟ್ಟೆ ಇಟ್ಕೊಳಕಾಗ್ಬಿಟ್ಟ. ಅಯ್ಯೋ, ನೀನ್ ನಾಳೆ ವಂಶಕ್ಕೆ ನನ್ ಎಕ್ಕಡ ಹಾಕ. ನನ್ನ ವಂಶ ಬೈದ್ಯ, ನಿನ್ನ ವಂಶಕ್ಕೆ ನಾನು ನೆಟ್ಟ ಹಾಕ.
ಅಪ್ಪ ಬಿಟ್ಬಿಡಪ್ಪ ಮಾವ ಬಿಟ್ಬಿಡಿ ಏಯ್, ನೀನ್ ಬಿಡ್ಲಾ ನೀನ್ ಬಿಡ್ಲಾ ಏಯ್ ಏನಪ್ಪ ಇದು ಏಯ್ ಹೋಗಿ ಅತ್ತಾಗೆ. ನನ್ನ ವಂಶಾನ್ ಬೈದವ್ ನೀನು ಮೊದಲು ನೀನ್ ಬಿಡ್ಲಾ ಮತ್ತೆ ಕೊಳ್ಪಟ್ಟಿ ಇಟ್ಕೊಂಡಿದ್ ನೀನ್ ಬಿಡ್ಲಾ ಗ್ಲಾಸ್ತ ಏಯ್, ನಿನ್ನ ಕಚ ಕಚ ಅಂತ ಅಗದು ನುಗ್ಬಿಡ್ತೀನಿ ಓಹೋ ನುಗ್ಗು ಬಿಡ್ತಾನೆ. ಮತ್ತೆ ಇಟ್ಕೊಂಡಿದ್ ನಿಮ್ಮ ಅಣ್ಣ ಅವ್ನ್ ಬಿಡೋನೆ ಬಿಡಣ ಏಯ್ ಮೊದ್ಲು ಅವನ್ ಬಿಡದ ಕೇಳ. ಅಯ್ಯ ಬಿಡಣ ನಿನ್ ಗಂಡ ಬುದ್ಧಿ ಹೇಳಮ್ಮ ನನ್ ಗೆಳಕ್ ಬರ್ಬೇಡ ನೋಡಕ್ಕೆ ಎಂಡ ಕುಡಿದ್ ಕಪ್ಕೆಳಂಗ್ ಆಡ್ತಿರಲ್ಲ ನಾಚಿಕೆ ಆಗಕ್ಕಿಲ್ವಾ ನಿಮ್ಗೆ ಏನ್ರಿ ಬಾಯಿ ಒಳಗೆ ಇದ್ದಿದ್ದು ಕೈ ಬರ್ಕೊ ಬಂತ ಊರಿನ ಜನ ನೋಡಿ ಕ್ಯಾಕಸ್ ಹೋಗಿತಾರಷ್ಟೇ ಯಾಕೆ ಹೋಗಿದ್ದಾರೆ ಬಾಯ್ ಮುಚ್ಕೊಂಡು ನಿಂತ್ಕೋ ನೀವ್ ಮಾಡೋದಕ್ಕೆ ನೀವ್ ಹಿಂಗೆ ಆಗ್ತಿದ್ರೆ ನಾವು ಬಾಯಿ ಬಿಟ್ಟು ಸಾಯ್ತೀವಿ ಅಷ್ಟೇ ನಿಮ್ಮಿಂದ ನಮ್ಗೆ ಈ ಗತಿ ಬಂದಿತ್ತು. ಹೋಗಿ ಸಾಯ್ರಿ ಹೋಗಿ. ಅವ್ರ ಜೊತೆ ನಾವು ಸಾಯ್ತೀವಿ ಅಷ್ಟೇ ಗಂಡನ ಮಾತು ಕೇಳ್ದಲೇ ಇದ್ದೋಳು ಇದ್ರೆಷ್ಟು ಸತ್ರೆಷ್ಟು ಹೋಗ್ ಸಾಯೋದು. ಅವ್ವ, ಬಿಟ್ರೆ ನಾನ್ ಬಿಡ್ತೀನಿ ಅಯ್ಯೋ, ನನ್ ಮಾತ್ ಕೇಳಿ. ಮರುವಾರಿಂದ ಬಿಡು ನೋಡು, ಚೆನ್ನಾಗಿರಕ್ಕಿಲ್ಲ ಒಳ್ಳೆ ಹಂದಿನಾಗಿ ಬಿಡ್ತಾರ ಕಿತ್ತಾಡ್ತಾ ಇದ್ರಲ್ಲ ನಿಮ್ಮನ್ನ ಜೊತೆ ಬದುಕಾಗಿದ್ದ ಬಾವಿ ಬಿಟ್ಟು ಸಾಯದ್ಮೇಲೆ ಹೆಂಗಾದ್ರೆ ಹಾಳಾಗೋಗಿ ಬಾ ಹೋಗೋಣ ಬಾತೆ ಅಯ್ಯೋ ಬಾಬಾ ನಿಜವಾಗ್ಲೂ ನಮ್ಮನ್ ಬಿಟ್ಟು ನಿನ್ನಿಂದಲೇ ನನ್ನ ಹೆಂಡತಿ ಮಗಳು ನೀರ್ ಪಾಲಾಗೋದ್ರಲ್ಲ. ಎಲ್ಲ ನಿನ್ನಿದ್ಲೆ ನೀನ್ ತಾನೇ ನನ್ ಮಗನಿಗೆ ನಿನ್ ಮಗಳು ಕೊಡಲ್ಲ ಅಂತ ಹೇಳಿದ್ದು ಈಗ ಏನ್ ಬಾಯ್ ಬೆಡ್ಕೊಂತೀಯ ಅಯ್ಯೋ ಲೋ ಹೋಟೆಲಿಂಗ ನಿನ್ ತಂಗಿನೂ ಸೊಸೆನ ಉಳಿಸೋ ನಾನಾ ಅವಳು ಹಾರ್ಕೊಳೋ. ಯೋ ನನ್ ಈಜೆಲ್ಲ ಬರ್ತದೆ ನಾನೇನಾದ್ರು ನೀರೊಳಗೆ ಬಿಟ್ಬಿಟ್ರೆ ಶಿವ ಅಂತ ಹೋಗ್ಬಿಡ್ತೀನಿ ಅಷ್ಟೇಯ ಅರಿದ ಮಕ್ಳೇ ಹಾರ್ಕೊಂಡ್ ಸತ್ತಿರ್ಬೇಕಾದ್ರೆ ನಾವ್ ಯಾಕೆ ಬದುಕಿರ್ಬೇಕು? ಬಾ ನಾವು ಸಾಯೋಣ. ಊರ್ನವ್ರಿಗೆ ನಮ್ ಕೆಟ್ಟ ಮಗ ತೋರ್ಸೋದ್ಕಿಂತ ನಾವ್ ಸಾಯದೆ ಒಳ್ಳೇದು ಅಲ್ವಾ? ನೀನ್ ಮುಂದೆ ನಡಿ. ಅಯ್ಯೋ ನೀವಿನ್ನೂ ಸತ್ತಿಲ್ಲ ಇಲ್ಲ ಆಳ ಎಷ್ಟಿದೆ ಅಂತ ನೋಡೋಕೋಸ್ಕರ ಕಲ್ಲಾಕಿದ್ವಿ ಹಾ. ಈ ನಿಮ್ ಮದುವೆಗೆ ಒಪ್ಲಿಲ್ಲ ಅಂದ್ರೆ ನಿಜವಾಗ್ಲೂ ನಾವು ಬಿದ್ದು ಸಾಯ್ತೀವಿ ಬಾತೆ ಅಯ್ಯಯ್ಯೋ, ಬೇಡ ಕಣಪ್ಪ ನನ್ ಮಾತ್ ಕೇಳು ನಾನು ಈ ಊರಾಗಾಗ್ಲೇ ಅಲ್ಕ ಅಂತ ಹಣೆಪಟ್ಟಿ ಹಚ್ಕೊಂಡ್ಬಿಟ್ಟಿದೀನಿ ನಿಮ್ ಮಾವ ಅವನಲ್ಲಯ್ಯ ಏಕಪತಿ ವ್ರತಸ್ಥ ಶ್ರೀರಾಮಚಂದ್ರ ಅವ್ನ ಒಪ್ಪಿಸ್ಕೊ ಒಪ್ಸೀತು ಒಪ್ಕೊಳ್ರಿ ಒಪ್ಕೊಳ್ಳೋಣ ತಂಗಿ ಮಗ ತಾನೆ. ಆಯ್ತಾಯ್ತಾಯ್ತಾಯ್ತು ನೋಡಯ್ಯ, ನೀನು ನನ್ನ ಹಾಗೆ ಶ್ರೀರಾಮಚಂದ್ರನ್ ತರ ಇರ್ಬೇಕು. ನಿಮ್ಮ ಅಪ್ಪನ್ ತರ ಮೂಸೋ ಗೀಸೋ ಬುದ್ಧಿ ಕಲ್ತೀಯೋ ನೋಡಿ ನಾನ್ ನಿಮ್ಮಿಬ್ರು ತರನು ಬದುಕಲ್ಲ ಈ ತಿಪ್ಪೇಸಿ ಸ್ಟೈಲ್ ಅಲ್ಲೇ ಬಾಳ್ತೀನಿ ಮದುವೆ ಯಾವಾಗ ಮಾಡ್ಕೊಡ್ತೀರಿ ಹೇಳಿ ಇನ್ನೇನ್ ನಿಮ್ ಮಾವ ದುರ್ಜಯ ಒಪ್ಕೊಂಡ್ಮೇಲೆ ಪಿ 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 ಪಿ